हेलो एवरीबॉडी एंड वेलकम टू गो हैश गुलबेगा। यूनाइटेड हॉस्पिटल ने अपने नए सुपर स्पेशलिटी हाईटेक विंग को पब्लिक के लिए ओपन कर दिया है। जी हाँ, कल्याण कर्नाटक रीजन के लिए काफ़ी ये बड़ा स्टेप यूनाइटेड हॉस्पिटल लिया है, जहाँ पर अपने डिवाइन प्रेजेंस देने के लिए डॉक्टर मुर्गराजेंद्र महास्वामी जी श्री क्षेत्र जिडगा मुगल कोट मठ यहाँ पर मौजूद रहे। साथ ही साथ फॉर्मर CM ऑनरेबल HD कुमार स्वामी ने इस न्यू फैसिलिटी को इनॉग्रेट किया और सभी डॉक्टर्स को एडवाइस किया कि आप सेल्फलेसली लोगों को इस तरह से सर्व करते आए। साथ साथ फॉर्मर मिनिस्टर श्री प्रियंक खरगे, बंडेप्पा कासिमपुर, ईश्वर खंडरे, शोषण बसप्पा दर्शनपुर, MLA मैडम कनिष फातिमा साहेबा, डॉक्टर अजय सिंह, अविनाश यादव, दत्तात्रेय पाटिल रेवूर, स्टेट कांग्रेस लीडर CM इब्राहिम, शरण प्रकाश पाटिल, शरण मोदी, तिप्पन्ना का मकनूर और कई सारे पब्लिक रिप्रेजेंटेटिव यहाँ पर मौजूद। इस इवेंट की खास बात ये रही कि थायरो केयर के जो फाउंडर हैं डॉक्टर ए विलुमणि, उन्होंने यहाँ पर अपनी प्रेजेंस दी। यूनाइटेड हॉस्पिटल की टीम की अगर बात करें तो डॉक्टर विक्रम सिद्धाराडी जो कि चेयरमैन मैनेजिंग डायरेक्टर हैं और साथ डॉक्टर वीना सिद्धाराडी डायरेक्टर और सभी कंसल्टेंट्स यहाँ पर मौजूद रहे और सब लोगों का एक टीम एफर्ट है यूनाइटेड हॉस्पिटल को यहाँ तक लाने के। इस न्यू विंग के अंदर फैसिलिटीज में इंक्लूडेड है 24/7 एक्सीडेंट ट्रॉमा और क्रिटिकल केयर, एमरजेंसी केयर, जनरल सर्जरी, ऑर्थोपेडिक, जॉइंट रिप्लेसमेंट सर्जरी, न्यूरो सर्जरी, न्यूरोलॉजी, प्लास्टिक एंड मैक्सिलोफेशियल सर्जरी, मिनिमल इन्वेसिव सर्जरी जिसे हम कहते हैं की होल, ऑप्थल्मोलॉजी, यूरोलॉजी, नेफ्रोलॉजी, ENT, OBG, NICU, हाईटेक ऑपरेटिंग थिएटर, सर्जिकल ICU विद वेंटिलेटर्स, मेडिकल ICU विद वेंटिलेटर्स, ब्लड स्टोरेज सेंटर, एम्बुलेंस सर्विस, लैब, डायग्नोस्टिक सर्विसेज, CT स्कैन, कैथ लैब, डायलिसिस, फिजियोथेरेपी, HD अल्ट्रासोनोग्राफी, एक्सरे, फार्मेसी और कैशलेस फैसिलिटी के साथ ये सारी चीज़ें बहुत जल्द लोगों के लिए तैयार हो जाएंगी। इस मौके पर डॉक्टर विक्रम सिद्धाराडी ने सभी लोगों का शुक्रिया अदा किया। आइए देखते हैं इस इवेंट के शॉर्ट हाइलाइट्स। ಯುನೈಟೆಡ್ ಆಸ್ಪತ್ರೆ ಕಲಬುರಗಿಯಲ್ಲಿ ಒಂದು ಭವ್ಯವಾದಂಥ ರೀತಿಯಲ್ಲಿ ನಿರ್ಮಾಣ ಆಗಿ ಈ ಜನರಿಗೆ ಒಂದು ಸೇವೆಯನ್ನು ದೊರಕಬೇಕು ಅಂತಂದರೆ ಇದಕ್ಕೊಬ್ಬರು ಕಾರಣಕರ್ತರು ನಮ್ಮ ವಿಕ್ರಮ್ ಸಿದ್ಧಾರೆಡ್ಡಿ ದಂಪತಿಗಳವರನ್ನು ಜೊತೆಗೆ ಈ ಎಲ್ಲ ಕಾರ್ಯಕ್ಕೆ ಶುಭ ಹಾರೈಕೆಯನ್ನು ಹಾರೈಸಿ ಯಾವಾಗಲೂ ಕೂಡ ಬಂದಂಥ ಜನರಿಗೆ ಮಾತೃ ಹೃದಯದಿಂದ ಮಾತನಾಡಿಸುವಂಥ ನಮ್ಮ ಗುರಮ್ಮ ಸಿದ್ಧಾರೆಡ್ಡಿ ತಾಯಿಯವರಲ್ಲಿ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ವೈದ್ಯ ಅಧಿಕಾರಿಗಳಲ್ಲಿ ಮತ್ತು ಅತ್ಯಂತ ಈ ಭವ್ಯವಾದಂಥ ಮಹಾ ಸಮಾರಂಭಕ್ಕೆ ಅಭಿಮಾನದಿಂದ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನು ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಸಮಸ್ತ ಶರಣ ತಂದೆ ತಾಯಿಗಳೇ ನಿಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ उनको बोला हर डिस्ट्रिक्ट में एक यूनाइटेड हॉस्पिटल होनी चाहिए, तो सामने बैठ के थोड़ा घबर गया और मैं उनसे आपके सामने एक प्रॉमिस करने के लिए बुलाता हूं। आज 2022 है, 2040 होने से पहले आपको 2000 बेडेड 20 डिस्ट्रिक्ट में South bedded, this district 100 bedded is 2000 bedded, right? ये होनी चाहिए, आज ये बोलिए। थैंक यू सर। ಕಲಬುರಗಿಯಲ್ಲಿ ಈ ಒಂದು ಸೂಪರ್ ಸ್ಪೆಷಾಲಿಟಿ ಮೊದಲನೇ ಬಾರಿಗೆ ಮಾಡಿದಂತ ಆಸ್ಪತ್ರೆಯ ಮುಖ್ಯ ಡಾಕ್ಟರ್ ಆದಂತ ಡಾಕ್ಟರ್ ವಿಕ್ರಮ್ ಸಿದ್ಧಾರೆಡ್ಡಿ ಸರ್ ಅವರೇ ಸೇರಿರುವಂತ ಎಲ್ಲ ಹಿರಿಯರೇ ತಾಯಂದ್ರೆ, ಇವತ್ತು ನಿಜಕ್ಕೂ
ಕಲಬುರಗಿಗೆ ಬಹಳ ಬೇಕಾಗಿರುವಂತ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇವತ್ತು ಆಗಿದೆ ಅಂತಂದ್ರೆ ಇದು ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಡಾಕ್ಟರ್ ವಿಕ್ರಮ್ ರವರು ಏನು 10 ವರ್ಷದಲ್ಲಿ ಅವರು ಮಾಡಿರತಕ್ಕಂತ ಸೇವೆ ಅವರ ತಂದೆ ತಾಯಿಂದರ ಆಶೀರ್ವಾದದ ಫಲವೇ ಇವತ್ತು ವಿಕ್ರಮ್ ರವರ ಬೆಳವಣಿಗೆಗೆ ಕಾರಣ ಅನ್ನಕಂತ ಮಾತನ್ನ ಇವತ್ತು ನಾನು ಅನ್ನಿಸ್ತೇನೆ. ಬೆಂಗಳೂರಲ್ಲಿ ಇರತಕ್ಕಂತ ಜಯದೇವ ಆಸ್ಪತ್ರೆಯ ಒಂದು ಬ್ರಾಂಚ್ ಅನ್ನು ಇಲ್ಲೂ ಸಹ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಆಗಿನ ಮೈತ್ರಿ ಸರ್ಕಾರದಲ್ಲಿ ಕಲಬುರಗಿ ನಗರದಲ್ಲಿ ಸುಮಾರು 180 ಕೋಟಿ ವೆಚ್ಚದ ಒಂದು ಜಯದೇವ ಆಸ್ಪತ್ರೆಯ ಬ್ರಾಂಚ್ ಅನ್ನು ಪ್ರಾರಂಭ ಮಾಡತಕ್ಕಂತದಕ್ಕೆ ನಾವು ಚಾಲನೆಯನ್ನು ಕೊಟ್ಟಂತದನ್ನು ಇವತ್ತು ಸ್ಮರಿಸಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಏನಾದರೂ ಒಂದು ಸಮಸ್ಯೆ ಆದರೂ ಕೂಡ ಯಾವಾಗಲೂ ಕೂಡ ನಾವು ನೇರವಾಗಿ ಡೈರೆಕ್ಟ್ಲಿ ವಿಕ್ರಮ್ ಅವರು ನಾವು ಮಾತಾಡಿದ್ರೆ ಎಲ್ಲ ಇಲ್ಲಿ ಇರತಕ್ಕಂತ ಏನೇನು ಎಮರ್ಜೆನ್ಸಿ ಅದು ಎಂತಹ ಒಂದು ಆಕ್ಸಿಡೆಂಟ್ ಆಗ್ಲಿ ಟ್ರಾಮಾ ಕೇರ್ ಆಗ್ಲಿ ಯಾವಾಗಲೂ ಪ್ರತಿಯೊಂದು ವಿಷಯಕ್ಕೂ ನಮ್ಗೆ ಸ್ಪಂದಿಸ್ತಾ ಇದ್ರು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಖ್ಯಾತ ವೈದ್ಯರು ಯುನೈಟೆಡ್ ಆಸ್ಪತ್ರೆಯ ಸಂಸ್ಥಾಪಕರಾದ ಶ್ರೀ ಡಾಕ್ಟರ್ ವಿಕ್ರಮ್ ಸಿದ್ದಾರೆಡ್ಡಿ ಅವರ ನಮ್ಮ ಹಿರಿಯ ಸಹೋದರಿ ಬಹಳ ಸಾಮಾಜಿಕ ರಾಜಕೀಯ ಧಾರ್ಮಿಕ ಎಲ್ಲ ಕ್ಷೇತ್ರಗಳಲ್ಲಿ ಸಿದ್ದಾರೆಡ್ಡಿ ಅವರ ಪರಿವಾರ ವಿಶಿಷ್ಟವಾದಂಥ ಒಂದು ಕೊಡುಗೆಯನ್ನು ಕೊಟ್ಟಿದೆ. ಐ ಒನ್ ಪ್ರೊವರ್ಡ್ ಬೈ ಅಲ್ಲಮ ಇಕ್ಬಾಲ್ ಖುದಿ ಕೋ ಕರ್ ಬುಲಂದ್ ಇತನಾ ಕಿ ಖುದಾ ಖುದ್ ಅಪ್ನೆ ಬಂದೆ ಸೆ ಪೂಛೆ ಬತಾ ತೇರಿ ರಜಾ ಕ್ಯಾ ಹೈ. ಐ ವಿಶ್ ಆಲ್ ದ ಸಕ್ಸಸ್ ಫಾರ್ ದ ಹಾಸ್ಪಿಟಲ್ ಆ್ಯಂಡ್ ಡಾಕ್ಟರ್ ವಿಕ್ರಮ್ ಸಿದ್ದಾರೆಡ್ಡಿ ಫಾರ್ ಇಸ್ ಫ್ಯೂಚರ್ ಸಕ್ಸಸ್ಫುಲ್ ಇವೆಂಟ್ಸ್. ಥ್ಯಾಂಕ್ ಯು ಸೊ ಮಚ್. ನಮಸ್ಕಾರ. ಬಹುತ್ ಖುಷ್ ಹೂ ಇಸ್ ಕ್ಷೇತ್ರ ಮೇ ಪಹಲೆ ಬಾರ್ ಆಯಾ ಹೂ ಔರ್ ಇತನಾ ಬಡಿಯಾ ಹಾಸ್ಪಿಟಲ್ ಔರ್ ಉನ್ಕಿ ಪಿತಾಜಿ ಕಾ ಬ್ಯಾಕ್ಗ್ರೌಂಡ್ ಔರ್ ಉನ್ಕಿ ಜೋ ಆಂಬಿಷನ್ಸ್ ಹೈ ಇಸ್ಕೆ ಅನುಸಾರ ಮೇ ದೇಖೂ ತೋ ಯೇ ತೋ ಶುರುವಾತ್ ಹೈ ಆಗೆ ಬಹುತ್ ಆಗೆ ಬಡನೆ ಕೆ ಲಿಯೆ ಅಪರ್ಚುನಿಟಿ ಹೈ ಹೆಲ್ತ್ ಕೇರ್ ಹಿಂದೂಸ್ತಾನ್ ಮೇ ಪೂರಿ ಏಕ ಸ್ಟೇಜ್ ಮೇ ನಹೀ ಹೈ ಬಹುತ್ ಬಹುತ್ ಪಿಛಡಾ ಹುವಾ ಹೈ ವೋ ಭೀ ಇಸ್ ಕ್ಷೇತ್ರ ಮೇ ಔರ್ ಭೀ ಪಿಛಡಾ ಹುವಾ ಹೈ ಹಿಂದೂಸ್ತಾನ್ ಮೇ ಮೆಡಿಕಲ್ ಸುವಿಧಾ ಕಮ್ ಹೈ ಡಾಕ್ಟರ್ ಕಿ ಸಂಖ್ಯೆ ಕಮ್ ಹೈ ಲೇಕಿನ್ ಯೇ ಸಬ್ ಈ ಐಸಾ ಜೋ ಹಾಸ್ಪಿಟಲ್ ಚಲಾತೆ ಹೈ ಜೋ ಹಾಸ್ಪಿಟಲ್ ಚಾಲು ಕರ್ತೆ ಹೈ ಜಿಸ್ಕಾ ಪಾಸ್ ಆಗೆ ಬಡನೆ ಕೆ ಲಿಯೆ ಬಹುತ್ ಆಂಬಿಷನ್ಸ್ ಹೈ ವೋ ಬಹುತ್ ಕರ್ ಸಕ್ತಾ ಹೈ ಜೈಸಾ ಮೇನೆ ಬತಾಯಾ ಥಾ ಔರ್ ಬತಾಉಂಗಾ ಮೇ ವಿಕ್ರಮ್ ಜಿ ಔರ್ ಉನ್ಕಿ ಪರಿವಾರ ಕೋ ಬಧಾಯಿ ದೇತಾ ಹೂ ಆಶೀರ್ವಾದ ದೇತಾ ಹೂ ಆಗೆ ಬಡಕರ್ ಐಸಾ ಏಕ್ ಸೇವಾ ಉಪಲಬ್ಧ ಕರೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಆಜ್ ಹಮ್ ಲೋಗ್ ಯಹಾ ಪೆ ಯುನೈಟೆಡ್ ಹಾಸ್ಪಿಟಲ್ ಜೊ ನಯಾ ಓಪನ್ ಹುವಾ ಹೈ ಓ ಉಸ್ಕಿ ಕಲ್ ಓಪನಿಂಗ್ ಹೈ ವೈಸೆ ಲೇಕಿನ್ ಮೇರೆಗೂ ಬೆಂಗಳೂರು ಜಾನಾ ಥಾ ತೋ ಇಸಿಲಿಯೆ ಮೇ ಆಜ್ ಆಯಿ ಥಿ ಯಹಾ ಪರ್. ಮಾಶಾಅಲ್ಲಾಹ್ ಸೆ ಕಾಫಿ ಬಡಾ ಔರ್ ಕಾಫಿ ಅಚ್ಛೆ ಇಕ್ವಿಪ್ಮೆಂಟ್ಸ್ ಕೆ ಸಾಥ್ ಯೇ ಹಾಸ್ಪಿಟಲ್ ಬನಾ ಹೈ ಔರ್ ಮೇ ದುಆ ಕರ್ತಿ ಹೂ ಕೆ ಯಹಾ ಪೆ ಜೋ ಭೀ ಡಾಕ್ಟರ್ಸ್ ಹೈ ಸಬ್ ಡಾಕ್ಟರ್ಸ್ ಕೋ ಅಲ್ಲಾಹ್ ತಾಲಾ ಶಿಫಾ ದೇ ಉನ್ಕೆ ಹಾಥ್ ಮೇ ಔರ್ ಹಮಾರೆ ಹಮ್ ಗುಲ್ಬರ್ಗಾ ವಾಲೋ ಸೆ ಯೇ ಅಪೀಲ್ ಹೈ ಕಿ ಆಪ್ ಲೋಗ್ ಬಜಾಯ್ ಬೆಂಗಳೂರು ಜಾನೆ ಕಿ ಹೈದರಾಬಾದ್ ಜಾನೆ ಕಿ ಯಹಾ ಪೆ ಆಯಿ ಆಪ್ ಲೋಗ್ ನ್ಯೂ ಹಾಸ್ಪಿಟಲ್ ಹೈ ಔರ್ ಹರ್ ಚೀಜ್ ಕಿ ಸಹೂಲತ್ ಹೈ ಯಹಾ ಪೆ. ಇಟ್ ಇಸ್ ಎ ವೆರಿ ಗುಡ್ ಆಸ್ಪಿಷಿಯಸ್ ಡೇ. ಆಜ್ ಜೊ ಹೈ ನಾ ಯುನೈಟೆಡ್ ಹಾಸ್ಪಿಟಲ್ 10 ಸಾಲ್ ಕಂಪ್ಲೀಟ್ ಕರ್ ರಹಾ ಹೈ. ಯೇ 10 ಸಾಲ್ ಚುಪ್ ಐಸಿ 10 ಸಾಲ್ ನಹೀ ಹೈ, ದೀಸ್ ಆರ್ ದ ಸಕ್ಸಸ್ಫುಲ್ 10 ಇಯರ್ಸ್. 10 ಸಾಲ್ ಸಕ್ಸಸ್ಫುಲ್ 10 ಇಯರ್ಸ್ 10 ಸಾಲ್ ಹೈ ತೋ ಯುನೈಟೆಡ್ ಹಾಸ್ಪಿಟಲ್ ಕಿ ಸಕ್ಸಸ್ಫುಲ್ 10 ಸಾಲ್ ಕ್ಯಾ ಹೈ. ದೇಖಿಯೇ ಪಹಲೆ ಗುಲ್ಬರ್ಗೆ ಮೇ 10 ಸಾಲ್ ಪಹಲೆ ಕುಛ ಭೀ ನಹೀ ಥಾ, ಲೋಗ್ ಯಹಾ ಸೆ ಟ್ರೀಟ್ಮೆಂಟ್ ಕೋ ಬಾಹರ್ ಜಾತೆ ಥೇ. ಲೇಕಿನ್ ಯಹಾ ಅವೈಲೇಬಲ್ ಹೈ, ಯಹಾ ಹರ್ ಚೀಜ್ ಅವೈಲೇಬಲ್ ಹೈ. ಯಹಾ ಕ್ಯಾ ಅವೈಲೇಬಲ್ ಹೈ, ಯಹಾ ಪೆ ಹರ್ ಚೀಜ್ ಟ್ರಾಮಾ ಕೇರ್, ಐ ಸಿ ಯು ಕೇರ್, ಇಂಟೆನ್ಸಿವ್ ಕೇರ್. ಜೋ ಸೀರಿಯಸ್ ಪೇಷೆಂಟ್ಸ್ ಬಾಹರ್ ಜಾತೆ ಥೇ ಯಹಾ ಪೆ ಜೊ ಹೈ ನಾ ಜೋ ಸಬ್ ಪೇಷೆಂಟ್ಸ್ ಜೊ ಹೈ ನಾ ಯಹಾ ಪೆ ಹೀ ಇಲಾಜ್ ಕರ್ ಲೇ ರಹೇ. ಥೋಡೆ ಐಸೆ ಮಿಸಾಲ್ ಹೈ ಜೋ ಸಕ್ಸಸ್ಫುಲ್ ಹುಯೇ ಸೊ ಹೈ, ಜೋ ಜಿಸ್ಕಾ ಭರೋಸಾ ಕಿಸಿ ಕೋ ನಹೀ ಥಾ, ಲೇಕಿನ್ ಯಹಾ ಪೆ ಹಾಸ್ಪಿಟಲ್ ಮೇ ಜೊ ಹೈ ನಾ ಸಕ್ಸಸ್ಫುಲ್ ಹುಯೇ ಸೊ ಹೈ. ಮೇರಿ ತರಫ್ ಸೆ ಡಾಕ್ಟರ್ ವಿಕ್ರಮ್ ಸಿದ್ದಾರೆಡ್ಡಿ ಸಾಹಬ್ ಕೋ ಉನ್ಕಿ ಪೂರಿ ಟೀಮ್ ಕೋ ಬಹುತ್ ಬಹುತ್ ಮುಬಾರಕ್ಬಾದ್ ದೇತಾ ಹೂ. ಅಚ್ಚಿ ಬಾತ್ ಹೈ, ಗುಲ್ಬರ್ಗಾ ಸತಹ ಪೆ ಏಕ್ ಬಹುತ್ ಹಿ ಬೆಹತರೀನ್ ತರೀಕೆ ಕಾ ಯೇ ಹಾಸ್ಪಿಟಲ್ ಹೈ. ಯಹಾ ಪೆ ಜೋ ಲೇಟೆಸ್ಟ್ ಟೆಕ್ನಾಲಜಿ ಕೆ ಜೋ ನಯೇ ಆಪರೇಷನ್ಸ್ ಆಯೇ ಹೈ, ಲೆಪ್ರೋಸ್ಕೋಪಿ ಕೆ ಜೋ ನ್ಯೂ, ಜೈಸೆ ಕಿ ಹಮ್ ಲೋಗ ಹೈದರಾಬಾದ್ ಬಾಂಬೆ ಶೋಲಾಪುರ್ ಜಾತೆ ಥೇ ವೋ ಆಪ್ ಜಾನೆ ಕಿ ಜರೂರತ್ ನಹೀ ಹೈ, ವೋ ಯುನೈಟೆಡ್ ಮೇ ಆಜ್ ಅವೈಲೇಬಲ್ ಹೈ. ಜೈಸೆ ಕಿ ಆಪ್ ಸಭಿ ಲೋಗ್ ಜಾನ್ತೆ ಹೈ, ಡಾಕ್ಟರ್ ಬಶೀರ್ ಸರ್ ಹೈ ಔರ್ ಡಾಕ್ಟರ್ ಗೌಸುದ್ದೀನ್ ಆರಿಫ್ ಸರ್ ಹೈ, ಡಾಕ್ಟರ್ ವಿಕ್ರಮ್ ಸಿದ್ದಾರೆಡ್ಡಿ ಸರ್ ಜೋ ಹಾಸ್ಪಿಟಲ್ ಕೆ ಎಮ್ ಡಿ ಹೈ. ತೋ ಅಲ್ಹಮ್ದುಲಿಲ್ಲಾಹ್ ಮೇ ದಿಲ್ ಕಿ ಗಹರಾಯಿಯೋ ಸೆ ಉನ್ಹೇ ಮುಬಾರಕ್ಬಾದ್ ದೇತಾ ಹೂ. ಯುನೈಟೆಡ್ ಹಾಸ್ಪಿಟಲ್ ಕೆ 10 ಸಾಲ್ ಮುಕಮ್ಮಿಲ್ ಹೋ ಚುಕೆ ಹೈ ಅಲ್ಹಮ್ದುಲಿಲ್ಲಾಹ್. ಇಸಿ ಒಕೇಶನ್ ಪೆ ದ ಒನ್ ಮೋರ್ ನ್ಯೂ ವಿಂಗ್ ಹ್ಯಾಸ್ ಬಿನ್ ಓಪನ್ ಫಾರ್ ದ ಸೂಪರ್ ಸ್ಪೆಷಾಲಿಟಿ ವಿಚ್ ಇನ್ಕ್ಲೂಡ್ ದ ಅಡ್ವಾನ್ಸ್ ಟೆಕ್ನಾಲಜೀಸ್ ವಿಚ್ ಆರ್ ರಿಕ್ವೈರ್ಡ್ ಫಾರ್ ದ ಮ್ಯಾನೇಜ್ಮೆಂಟ್ ಆಫ್ ದ ಪೇಷೆಂಟ್.
which includes the cath lab and intervention radiology, and another one is CT scan has been included in this new building. Overall, the capacity of the ICU has been increased to around more than 35 beds and 60 more beds added to the regular wards. I congratulate Dr. Vikram Sridhar Reddy sir and the whole team for his grand success and wish him for the best luck in the future. Thank you. मैं डॉक्टर उडपी कृष्णा जोशी मैक्सिलोफेशियल सर्जन मतलब चेहरे का सर्जरी करने वाला सर्जन हूँ। यहाँ यूनाइटेड हॉस्पिटल के 10 साल के हमारा जर्नी के बाद हम ये 60 बेडेड हॉस्पिटल जो लोकार्पण कर रहे हैं उसे हमें बहुत खुशी हो रहा है। यहाँ के लोगों के गुलबर्गा के आवाम और सराउंडिंग के आवाम को हम ये लोकार्पण करते हैं, लोग यहाँ का उपयोग ले ले बोल के हमारा इच्छा है। आज 6 मार्च 2022 यूनाइटेड हॉस्पिटल का एक नया विंग ओपन हो रहा है और इस विंग में कैथ लैब, मॉड्यूलर ओटी, सीटी स्कैन और आईसीयू के तकरीबन 24 बेड ऐड हो रहे हैं एग्जिस्टिंग यूनाइटेड हॉस्पिटल। इस मौके पर मैं सबसे पहले तमाम आवाम का शुक्रगुजार हूँ जिन्होंने हमारे पे यकीन रखा, हमारे को जो ट्रीटमेंट करने का एक मौका दिया, तमाम आवाम का मैं शुक्रगुजार हूँ। और यूनाइटेड हॉस्पिटल आज 20 बेड से शुरू होकर 120 बेड तक का जो सफ़र तय किया है 10 साल में, उसके लिए मैं यूनाइटेड हॉस्पिटल के हर एक पास्ट स्टाफ, प्रेजेंट स्टाफ, एडमिन स्टाफ हो, चाहे नर्सिंग स्टाफ हो, चाहे ग्रुप सी डी हो, कंसल्टेंट फिजिशियन हो, कंसल्टेंट सर्जन हो, सुपर स्पेशलिस्ट हो, हर एक का मैं तहे दिल से शुक्रगुजार हूँ इस मौके पर। ये सब लोगों के ताकत की वजह से और ऊपर वाले के रहमो करम की वजह से आज यूनाइटेड हॉस्पिटल 10 साल का एक सफ़र तय कर पाया है और आगे भी मैं चाहूँगा कि हम इसी तरह से एकजुट होकर आवाम का हेल्थ केयर रिक्वायरमेंट्स का हम खिदमत कर सकें। इस मौके पे मैं तमाम वेलविशर्स, तमाम एनजीओस, तमाम प्रेस एंड मीडिया, सोशल वर्कर्स और वॉलंटरी ऑर्गेनाइजेशन के वर्कर्स, तमाम दूसरे सारे ऑर्गेनाइजेशंस का भी मैं शुक्रिया अदा करता हूँ कि उन्होंने हमको सपोर्ट और इनक्रेजमेंट किया। और मैं इस मौके पे ये कहना चाहूँगा कि यूनाइटेड हॉस्पिटल के हर एक डॉक्टर, हर एक नर्सिंग स्टाफ, हर एक एडमिन स्टाफ और हर एक ग्रुप सी डी कोई भी हो, एक एक स्टाफ, हम सारे आवाम को यही कहना चाहते हैं कि हम आप में से ही एक हैं और आगे भी हम ऐसे ही काम करते रहेंगे और इस काम को आगे बढ़ाएंगे। यूनाइटेड हॉस्पिटल में मैं 2 मिनट के लिए कोविड का जो आरटीपीसीआर टेस्ट है उसको मैं यहाँ दोहराना चाहूँगा कि सबसे पहले बेंगलोर छोड़ के कोविड का जो टेस्टिंग परमिशन गवर्नमेंट की तरफ से मिला था वो हमारे यूनाइटेड हॉस्पिटल को ही मिला था और उसी डायग्नोस्टिक को हम आगे बढ़ाते हुए एनुअल हेल्थ चेकअप स्कीम और जो हमारे सिस्टर्स, मदर्स वगैरह हैं उनके प्रेगनेंसी में टेस्ट रहने दो और दूसरे तमाम एनुअल हेल्थ चेकअप, बुज़ुर्ग लोगों को हेल्थ चेकअप, ये तमाम स्कीम्स हम लोग यूनाइटेड की तरफ से आवाम को पेश करने वाले हैं। हाल ही में ऑलरेडी रेडी हैं, ऑलरेडी चल भी रहे हैं लेकिन उसका अभी प्रचार नहीं हुआ है तो अभी हम करेंगे उसका। एक दूसरी चीज़, गवर्नमेंट की तरफ से जो भी स्कीम रहेंगे, गवर्नमेंट की तरफ से यशस्विनी स्कीम रहेंगे, दूसरे भी स्कीम रहेंगे, हम उसमें भी हम एम्पैनल करने के लिए हम पूरे जद्दोजहद के साथ हम उसमें कोशिश करेंगे। और एक चीज़, यूनाइटेड की तरफ से ही अपने अलग अलग स्कीम रहेगा जो लोगों को बेनिफिट पहुंचाने के लिए हम लोग लेके आएंगे।